ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಟೆಂಡರ್ ಬಾಂಬ್ 500 ಕೋಟಿ ಟೆಂಡರ್ 1000 ಕೋಟಿಗೆ ಮಾರಾಟ ಎಲೆಕ್ಷನ್ ಗಾಗಿ ಹಣ ವಸೂಲಿ ಆರೋಪ ಕಾಂಗ್ರೆಸ್ ನವರಿಗೆ ತಲೆ ಕೆಟ್ಟಿದೆ ಕೈ ನಾಯಕರ ಆರೋಪ ನಿರಾಧಾರ ಡಿಕೆಶಿ ಸಿದ್ದು ಟೆಂಡರ್ ಆರೋಪಕ್ಕೆ ಸಿಎಂ ಬಿಎಸ್ವೈ ತಿರುಗೇಟು ಬಿಸಿಯೂಟ ಕಾರ್ಯಕರ್ತೆಯರ ಪ್ರತಿಭಟನೆ ಮಹಿಳೆಯರಿಂದ ವಿಧಾನಸೌಧ ಮುತ್ತಿಗೆಗೆ ಯತ್ನ ಪರಿಸ್ಥಿತಿ ನಿಯಂತ್ರಿಸಲು ಪೊಲೀಸರ ಹರಸಾಹಸ ಯಾದಗಿರಿಯಲ್ಲಿ ಕಲುಷಿತ ನೀರು ಸೇವಿಸಿ ಮಹಿಳೆ ಸಾವು ಜಿಲ್ಲಾಸ್ಪತ್ರೆಯಲ್ಲಿ 13 ಜನ ದಾಖಲು ಅನಪುರ ಗ್ರಾಮದಲ್ಲಿ ವೈದ್ಯರ ಠಿಕಾಣೆ ಹಾಸನದಲ್ಲಿ ಕಾಡಾನೆಗಳ ಉಪಟಳ ಸೊಸೈಟಿ ಗೋದಾಮಿಗೆ ನುಗ್ಗಿದ ಆನೆ ಅತ್ತ ರಾಮನಗರದಲ್ಲಿ ಒಂಟಿ ಸಲಗದ ದಾಳಿಗೆ ವ್ಯಕ್ತಿಗೆ ಕಾಲು ಮುರಿತ